ಅದಕ್ಕೆ 5 ಇಟ್ಕೊಂಡು ಈಗ ಅದು ಕಮೆಂಟ್ ಒಂದು ಟೈಮಲ್ಲಿ ನಂದು ಅವಳದು ಮನೆ ಹಿಂದೆ ಫೋಟೋ ಶೂಟ್ ಆಗ್ತಿತ್ತು. ಈಗ ಅವಳು ಫೋಟೋ ಶೂಟ್ ಆಗಿದ್ದು ನಾನು ಕ್ಯಾಮರಾ ಇದ್ದಿದ್ದೆ. ಯಾವ ಶಾಂಪು ವಿನುತ ವಿನುತ ಇನ್ನು ಸ್ಟಾರ್ಟ್ ಮಾಡಿಲ್ಲ ನಾವು ತಳ್ಳು ನಲಿದಿವೆ ಕೇಳು ಯಾರೇ ವರನೆಂದು ನಗುತ್ತಿವೆ ನೋಡು ಪರಿಚಯ ಪರಿಧಿ ಮೀರು ವರುಷ ಪರಿಣಯ ಪದವ ಹಾಡು ಹರುಷ Ready, 1, 2, 3, start.
माङ्गल्यं तन्तुनानेन माङ्गल्यं तन्तुनानेन माङ्गल्यं तन्तुनानेन मम जीवनहेतुना माङ्गल्यं तन्तुनानेन मम जीवनहेतुना नाद स्वरवेल्ल ನಲಿದಿರಲು ಯಾರೀವರನೆಂದು ನಗುತ್ತಿರಲು ಪರಿಚಯ ಪರಿಧಿ ಮೀರುವ ವರುಷ ಪರಿಣಯ ಪದವ ಹಾಡು ಹರುಷ ಯೂಶ್ವಲಿ ಅಣ್ಣ ತಂಗಿರು ಹುಟ್ಟಾಗ ಹೇಗಿರ್ತಾರೆ, ಕಿತ್ತಾಡ್ಕೊಂಡು ಕಚ್ಚಾಡ್ಕೊಂಡು ಮನೇಲಿ ಹೆಂಗೆ ಬೆಳೆದಿರ್ತಾರೆ. ಸೊ ನಾವು ಹಾಗೇನೆ ನಾರ್ಮಲ್ ಆಗಿದ್ವಿ. ಮುಂಚೆಯಿಂದನೂ ತುಂಬ ಚಬ್ಬಿನೇ, ಈವನ್ ಸ್ಮಾಲ್ ಇರುವಾಗ್ಲೂ. ಆಗ ನನ್ನಪ್ಪ ಎಲ್ಲ ಅವಳ ಎತ್ತಲಿಕ್ಕೆ ತುಂಬ ಇಷ್ಟಪಡ್ತಿದ್ರು. ಬೀರ್ನಹಳ್ಳಿ ಅಂದರೆ ನನಗೆ ನೆನಪಾಗೋದು ಭೂಮಿ, ಆಶಿಕಾ ಇವರೆಲ್ಲ. ಹೆಂಗೆ ಅಂತ ಹೇಳಿದ್ರೆ ಭಾವ ಅಂತ ಫಸ್ಟು ಕರೆದವರೇ ಈ ಫ್ಯಾಮಿಲಿಲಿ. ಈವ್ನಿಂಗ್ ಆದ್ರೂ ಜೊತೆಲೇ ಇರ್ತಿದ್ವಿ. ಊರಿಗೆ ಬಂದಾಗೆಲ್ಲ 3 ಜನನೂ ಒಟ್ಟಿಗೆನೇ ಇರ್ತಾ ಇದ್ವಿ. ತುಂಬಾ ಬೇಜಾರಾಗ್ತದೆ. ಮುಂದೆ ಅವ್ರ ಗಂಡನೂ ಜಾಯ್ನ್ ಆಗ್ತಾರೆ ಅನ್ಸುತ್ತೆ, ನೋಡೋಣ. ಇನ್ಮೇಲೆ ಫಸ್ಟ್ ಇರೋ ಥರ ಇರೋಕ್ಕಾಗಲ್ಲ ಅಂತ ಅನಿಸುತ್ತೆ ನನಗೆ. ಆದರೂ ಫಸ್ಟ್ ಇದ್ದಿದ್ದ ಬಾಂಡಿಗೆ ಈಗಲೇ ಯಾವಾಗಲೂ ಜೊತೆಗೆ ಇರ್ತೀವಿ. ಆಟ ಆಡೋದು ಅಂದರೆ ನಮಗೆ ಅವಾಗ ಗುಂಡ್ಗುಂಡಕ್ಕೆ ಪುಟ್ ಹೆಜ್ಜೆ ಇಟ್ಕೊಂಡು ಹೋಗೋದೇ ಖುಷಿ ಆಗೋದು. ನಮ್ಮ ಅಕ್ಕನ ಜೊತೆ ಬಂದಾಗ ನಮಗೂ ತಂಗಿನ ಪ್ರೀತಿ ತೋರ್ಸೋಕ್ಕೆ ಅಣ್ದಿರೆಲ್ಲ ಇರ್ತಿದ್ರಲ್ಲ, ಅವ್ರ ಜೊತೆ ಆಟ ಆಡೋಳು. ಊರಿಗೆ ಬರ್ತಾ ಇರೋಳು, ಚೆನ್ನಾಗಿ ನೋಡ್ಕೊತಾ ಇರು, ಅವಳು ಚೆನ್ನಾಗಿ ನೋಡ್ಕೊಳ್ಳೋಳು, ಒಳ್ಳೆ ಹುಡುಗಿ. ದೀಪಾವಳಿ ಅಂತ ಹಬ್ಬ ಅದು ಒಂದು ಕಡೆ ಆದರೆ ನಾವೆಲ್ಲ ಮೀಟ್ ಆಗೋದು ಅನ್ನೋದೇ ಇನ್ನೊಂಥರ ಹಬ್ಬ. ನಾವು ಒಟ್ಟಿಗೆ ಕುತ್ಕೊಂಡು ಚಕ್ಲಿ ಹೊತ್ತೋದು, ಕರ್ಜಿಕಾಯಿ ಮಾಡೋದು, ಅದೇ ನಮಗೆ ದೊಡ್ಡ ಸಿರಿ. ನಾವು ವಾಕ್ ಹೋಗೋದು ಮತ್ತು ಗಾಸಿಪ್ಸ್ ಮಾಡೋದು. ಐ ಹೋಪ್ ಇನ್ ಕಮಿಂಗ್ ಇಯರ್ಸಲ್ಲಿ ಸಹ ಇದೆಲ್ಲ ಕಂಟಿನ್ಯೂ ಆಗುತ್ತೆ. ಈ ರಿಚುವಲ್ ಎವ್ರಿ ಇಯರ್ ಇದಾಗಬೇಕು. ಐ ಜಸ್ಟ್ ಹೋಪ್ ಪ್ಲೀಸ್ ಭೂಮಿ ಕಮ್ ಎವ್ರಿ ಇಯರ್ ಎನಿಮೋರ್. ಸೊ ಅವಳು ತುಂಬ ಸೂಕ್ಷ್ಮವಾಗಿದ್ಲು. ಶಿ ಈಸ್ ವೆರಿ ಸೆನ್ಸಿಟಿವ್. ಅವಳನ್ನ ಆ್ಯಕ್ಚುಲಿ ಸ್ಟ್ರಾಂಗ್ ಮಾಡಿದ್ದೆ ನಾನು. ಆಮೇಲೆ ಸಣ್ಣ ವಿಷಯಕ್ಕೂ ತುಂಬ ಶಾರ್ಟ್ ಟೆಂಪರ್ ಇತ್ತು ಅವಳಿಗೆ. ಆಮೇಲೆ ಮನೇಲಿ ತುಂಬ ಸಪೋರ್ಟು ಮಾಡ್ತಾಯಿದ್ರು ಅವಳಿಗೆ. ಮನೇಲಿ ತುಂಬ ಕಮ್ಮಿ ಮಾತಾಡ್ತಾ ಇದ್ದಿದ್ದೆಲ್ಲ. ಸೊ ಇವಾಗ ತುಂಬ ಬೇಜಾರಾಗ್ತಾಯಿದೆ ಆ ಥರ ಎಲ್ಲ ಜೊತೆಗಿದ್ದು ಒಂದೇ ಸಲ ಬಿಟ್ಟು ಹೋಗ್ತಾ ಇರೋದು. ನನಗೆ ಇದು ಸರ್ಪ್ರೈಸಿಂಗ್ ಅನಿಸ್ತಾ ಇದೆ. ಬಟ್ ತುಂಬ ಹತ್ರದಲ್ಲೇ ಇರೋದ್ರಿಂದ ಇವಾಗ ಸೊ ಆರಾಮಾಗಿದ್ದೀವಿ ಇವಾಗ. ಒಳ್ಳೆ ಐ ವಿಶ್ ಅವರ್ ಗುಡ್ ಲಕ್, ಒಳ್ಳೆ ಲೈಫ್ ಸಿಗಲಿ ಫ್ಯೂಚರಲ್ಲಿ ಅಷ್ಟೇ. ಐ ಮಿಸ್ ಸರ್. ಒಳ್ಳೆ ಹುಡುಗಿ. ಸೊ ಹ್ಯಾಪಿ ಮ್ಯಾರಿಡ್ ಲೈಫ್. ಚೆನ್ನಾಗಿರ್ತೀಯ. ಹೋಗಿದ್ದ ಮನೇಲಿ ಒಳ್ಳೆ ಹೆಸರು ತಗೋ, ಚೆನ್ನಾಗಿರು. ವೆಲ್ಕಮ್ ಟು ದ ಕಮ್ಯುನಿಟಿ ಭೂಮಿಕಾ. ಹ್ಯಾಪಿ ಮ್ಯಾರಿಡ್ ಲೈಫ್. ಅಷ್ಟೇ ಸಾಕು. ಹ್ಯಾಪಿ ಮ್ಯಾರಿಡ್ ಲೈಫ್ ಭೂಮಿ. ಹ್ಯಾಪಿ ಮ್ಯಾರಿಡ್ ಲೈಫ್. ನನ್ನ ಮಗಳು ಭೂಮಿಕಾ ಚೆನ್ನಾಗಿರಲಿ, ಅವ್ರ ಲೈಫ್ ಚೆನ್ನಾಗಿರಲಿ. ಅಪ್ಪ ಮಗಳಿದ್ದಂಗೆ ಇದ್ದೀವಿ. ಚಿಕ್ಕಂದ್ರೆಲ್ಲ ಜೊತೆಲೇ ಬೆಳೆದಿದ್ದಲ್ಲ, ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದ್ದವಳು.
ಚಿಕ್ಕದ್ರಿಂದ ಸಣ್ಣ ಮಗು ಥರನೇ ಸಾಕೊಂಡಿದ್ವಿ. ಇನ್ನು ಮುಂದೆನೂ ಹಂಗೆ ಇದ್ರೆ ಅಷ್ಟೇ ಸಾಕು ನಮಗೆ. ಮುಂದೆನೂ ಅದೇ ಥರ ಚೆನ್ನಾಗಿದ್ದರೆ ಸಾಕು ಅಷ್ಟೇ. ಹೆಂಗೋ ಕಷ್ಟಪಟ್ಟು ಮದುವೆ ಮಾಡಿದ್ದೀವಿ, ದೇವ್ರು ಚೆನ್ನಾಗಿತ್ತು ಸಾಕು. மீண்டும் மீண்டும் சாரல் போலவே என் மீது மீண்டும் தூரும் இந்த காதலே, தோன்றும் நேரம் புது உலகமாகவே நம்மை எங்கென்றாலும் கூட்டி செல்லும் காதலே, வீணிலே உயிர் தொடர செய்து நீங்காமல் இமை பொழுதும் நம்மை இயக்கும் இந்த காதலே, தனித்தனியாய் நம்மை பிரித்து வைத்து பாராமல் ஓருயிராய் நம்மை இணைக்கும் இந்த காதலே, அகிலமெல்லாம் சுழற்ற வைக்கும் காதலே, யாதையுமே ஈர்த்து வெல்லும் காதல், படர்ந்திடும் வேர்க்கூட மண் மீது காதலே, துளிர்விடும் முதல் மொட்டும் தேன் சிந்தும் காதலே, அது தரும் கணிகள்